I gave by my book. Who are the lowest rung of the stupa? It's a woman. If the foundation of a building begins to collapse, it is first the lowest strata. Our difficulty, as I said, is not about the ultimate future. Our difficulty is how to make the heterogeneous mess that we have today take a decision in common and march in a cooperative way on that road which is bound to lead us to unity. ಎಲ್ಲರಿಗೂ ನಮಸ್ಕಾರ. ಅಂಬೇಡ್ಕರ್ ಓದು ಸರಣಿಗೆ ಸ್ವಾಗತ. ನಾನು ಮೌಲ್ಯಸ್ವಾಮಿ. ಕೃತಿ ಬುದ್ಧ ಮತ್ತು ಆತನ ಧರ್ಮ. ಅನುವಾದ ಡಾಕ್ಟರ್ ಎನ್ ಜಗದೀಶ್ ಕೊಪ್ಪ. ಮೂಲ ಕೃತಿ ದಿ ಬುದ್ಧ ಅಂಡ್ ಹಿಸ್ ಧಮ್ಮ. ಲೇಖಕರು ಡಾಕ್ಟರ್ ಬಿಆರ್ ಅಂಬೇಡ್ಕರ್. ಭಾಗ ಒಂದು, ಖಂಡ 19. ರಾಜಕುಮಾರ ಸಿದ್ಧಾರ್ಥ ಮತ್ತು ಸೇವಕ ಚನ್ನ. ಸಿದ್ಧಾರ್ಥನು ಪರಿವ್ರಾಜಕ ದೀಕ್ಷೆಯನ್ನು ಪಡೆದ ನಂತರ ಅವನ ಸೇವಕನಾದ ಚನ್ನನು ಕಂಥಕ ಎಂಬ ಕುದುರೆಯೊಂದಿಗೆ ಅರಮನೆಗೆ ಹಿಂದಿರುಗಬೇಕಾಗಿತ್ತು. ಆದರೆ ಅವನು ಹಿಂದಿರುಗಲು ನಿರಾಕರಿಸಿ ರಾಜಕುಮಾರನನ್ನು ಕಂಥಕದೊಂದಿಗೆ ಅನೋಮ ನದಿಯ ದಡದವರೆಗೆ ತಲುಪಿಸಿ ಹಿಂತಿರುಗುವೆನೆಂದು ಹಠ ಹಿಡಿದನು. ಸೇವಕ ಚನ್ನನ ಮಾತಿಗೆ ಗೌತಮನು ಮಣಿಯಬೇಕಾಯಿತು. ನದಿಯತ್ತ ಪ್ರಯಾಣವನ್ನು ಮುಂದುವರೆಸಿದ ಅವರೆಲ್ಲರೂ ಅನೋಮ ನದಿಯ ದಡವನ್ನು ತಲುಪಿದರು. ತನ್ನ ಪ್ರೀತಿಯ ಸೇವಕನಾದ ಚನ್ನನತ್ತ ತಿರುಗಿದ ಗೌತಮನು, ಆತ್ಮೀಯ ಮಿತ್ರನೇ, ನಿನಗೆ ನನ್ನಲ್ಲಿರುವ ಪ್ರೀತಿ ಮತ್ತು ಗೌರವದ ಕಾರಣದಿಂದಾಗಿ ನೀನು ಇಲ್ಲಿಯವರೆಗೂ ಹಿಂಬಾಲಿಸಿಕೊಂಡು ಬಂದಿದ್ದೀಯ. ಯಜಮಾನನನ್ನು ಕುರಿತು ಇಷ್ಟೊಂದು ಪ್ರೀತಿ ಗೌರವವುಳ್ಳ ನೀನು ಸಂಪೂರ್ಣವಾಗಿ ನನ್ನ ಹೃದಯವನ್ನು ಗೆದ್ದಿದ್ದೀಯ. ನನ್ನ ಬಗ್ಗೆ ನಿನಗಿರುವ ಉದಾತ್ತ ಭಾವನೆಗಳನ್ನು ನೋಡಿ ನನಗೆ ಸಂತೋಷವಾಗಿದೆ. ಆದರೆ ನಿನಗೆ ಯಾವ ಉಡುಗೊರೆಯನ್ನು ನೀಡುವ ಶಕ್ತಿಯೂ ನನಗಿಲ್ಲ. ಸೂಕ್ತವಾದ ಬಳುವಳಿಯನ್ನು ನೀಡುವಂತಹವರ ವಿಚಾರದಲ್ಲಿ ಯಾರು ತಾನೇ ಗೌರವಯುತವಾಗಿ ನಡೆದುಕೊಳ್ಳುವುದಿಲ್ಲ. ಆದರೆ ವ್ಯಕ್ತಿಯೊಬ್ಬ ಅದೃಷ್ಟಹೀನನಾದರೆ ಅಂತಹವನ ವಿಷಯದಲ್ಲಿ ಅವನ ಬಂಧುಗಳೂ ಅಪರಿಚಿತರಾಗಿ ದೂರ ಸರಿಯುತ್ತಾರೆ. ತಂದೆಯೊಬ್ಬನು ತನ್ನ ಕುಟುಂಬದ ಶ್ರೇಯಸ್ಸಿಗಾಗಿ ಮಗನನ್ನು ಪೋಷಿಸುತ್ತಾನೆ. ಮಗನು ತನ್ನ ತಂದೆಯನ್ನು ಗೌರವಿಸುವುದು ತನ್ನ ಮುಂದಿನ ಕ್ಷೇಮಕ್ಕಾಗಿಯೇ. ಜಗತ್ತಿನಲ್ಲಿ ಮನುಷ್ಯನು ಕರುಣೆ ತೋರಿಸುವುದು ಅನ್ಯರು ತನ್ನ ಬಗ್ಗೆ ಕರುಣೆ ತೋರಿಸಲಿ ಎಂಬ ನಿರೀಕ್ಷೆಯಿಂದ. ಯಾವ ಉದ್ದೇಶವೂ ಇಲ್ಲದ ನಿಸ್ವಾರ್ಥಿಗಳಾಗಿರುವುದು ಈ ಜಗತ್ತಿನಲ್ಲಿ ಎಲ್ಲಿಯೂ ಕಾಣುವುದಿಲ್ಲ. ಆದರೆ ನೀನು ಇದಕ್ಕೆ ಅಪವಾದವಾಗಿದ್ದೀಯ. ಇನ್ನು ನೀನು ಈ ಕುದುರೆಯೊಂದಿಗೆ ಅರಮನೆಗೆ ಹಿಂದಿರುಗು. ರಾಜನಿಗೆ ತನ್ನ ನೋವುಗಳನ್ನು ಹಂಚಿಕೊಳ್ಳುವವರು ಬೇಕಾಗಿದ್ದಾರೆ. ದುಃಖವನ್ನು ನುಂಗಿ ಪ್ರೀತಿ ಮತ್ತು ವಿಶ್ವಾಸದಿಂದ ದೃಢಚಿತ್ತನಾಗಿರು. ನೀನು ರಾಜನಿಗೆ, ಗೌತಮನು ಕೋಪದಿಂದಾಗಲಿ ಅಥವಾ ಪ್ರೀತಿ ವಿಶ್ವಾಸದ ಕೊರತೆಯಿಂದಾಗಲಿ ಇಲ್ಲವೇ ಸ್ವರ್ಗದ ಮೇಲಿನ ಮೋಹದಿಂದ ಅವರನ್ನು ತ್ಯಜಿಸಿ ಹೋಗಿಲ್ಲ ಎಂದು ಹೇಳುವುದರ ಮೂಲಕ ಅವನನ್ನು ಸಮಾಧಾನಪಡಿಸು. ಅರಮನೆಯನ್ನು ತ್ಯಜಿಸಿ ಬಂದಿರುವ ನನಗಾಗಿ ಅವರು ದುಃಖಿಸುವುದು ಬೇಡ.
ಜೊತೆಗೂಡಿ ನಾವು ಎಷ್ಟೇ ಕಾಲ ಬದುಕಿದ್ದರೂ ಒಂದಲ್ಲ ಒಂದು ದಿನ ಅಗಲಲೇಬೇಕಲ್ಲವೇ? ಅಗಲುವಿಕೆಯು ನಿಶ್ಚಿತ ಎಂದಾದ ಮೇಲೆ ಪ್ರೀತಿ ಪಾತ್ರರಾದವರಿಂದ ದೂರವಾಗದೇ ಇರುವುದು ಹೇಗೆ ಸಾಧ್ಯ? ಮನುಷ್ಯನ ಮರಣಾನಂತರ ಅವನ ಐಶ್ವರ್ಯಕ್ಕೆ ಅನೇಕ ಜನ ಹಕ್ಕುದಾರರು ಇರುತ್ತಾರೆ. ಆದರೆ ಆತನ ಶ್ರೇಷ್ಠವಾದ ಗುಣಗಳಿಗೆ ಉತ್ತರಾಧಿಕಾರಿಗಳು ಸಿಗುವುದು ಬಹಳ ಕಷ್ಟ. ಇಲ್ಲವೇ ಇಲ್ಲ ಎಂದು ಹೇಳಿದರೂ ತಪ್ಪಾಗಲಾರದು. ರಾಜನಾದ ನನ್ನ ತಂದೆಯ ಯೋಗಕ್ಷೇಮವನ್ನು ಈಗ ಯಾರಾದರೂ ನೋಡಿಕೊಳ್ಳಬೇಕಾಗಿದೆ. ಪುತ್ರನು ಅಕಾಲದಲ್ಲಿ ತನ್ನನ್ನು ತ್ಯಜಿಸಿ ಹೋದ ಎಂದು ಅವರು ಹೇಳಬಹುದು. ಆದರೆ ಕರ್ತವ್ಯಕ್ಕೆ ಅಕಾಲವೆಂಬುದೇನೂ ಇಲ್ಲ. ಪ್ರಿಯ ಮಿತ್ರನೇ, ನೀನು ನನ್ನ ತಂದೆಯನ್ನು ಇಂತಹ ಮಾತುಗಳಿಂದ ಸಂತೈಸು. ನೀನು ಎಲ್ಲಾ ರೀತಿಯಿಂದಲೂ ಪ್ರಯತ್ನಿಸುತ್ತಾ ಅವರಿಗೆ ಯಾವ ಕಾರಣಕ್ಕೂ ನನ್ನ ನೆನಪು ಬಾರದಂತೆ ನೋಡಿಕೋ. ನನ್ನ ತಾಯಿ ಪ್ರಜಾಪತಿ ಗೌತಮಿ ಓರ್ವ ಮಹಿಳಾ ಮುಕುಟಮಣಿ. ಅವಳು ಶಬ್ದಗಳಲ್ಲಿ ವಿವರಿಸಲಾರದಷ್ಟು ಶ್ರೇಷ್ಠಳು. ಅಂತಹ ತಾಯಿಯ ಪುತ್ರವಾತ್ಸಲ್ಯಕ್ಕೆ ನಾನು ಅನರ್ಹ ಎಂಬುದನ್ನು ನೀನು ಪದೇ ಪದೇ ಅವಳಿಗೆ ಮನವರಿಕೆ ಮಾಡಿಕೊಡು. ತನ್ನ ಒಡೆಯನಾದ ಗೌತಮನ ಈ ಮಾತುಗಳನ್ನು ಕೇಳಿ ದುಃಖದಿಂದ ಗದ್ಗದಿತನಾದ ಚನ್ನನು ಸಿದ್ಧಾರ್ಥನಿಗೆ ಕೈ ಮುಗಿದು ಈ ರೀತಿ ಹೇಳಿದನು. ಓ ಒಡೆಯನೇ, ನೀವು ನಿಮ್ಮ ಪ್ರೀತಿ ಪಾತ್ರರಾದವರಿಗೆ ಉಂಟು ಮಾಡುತ್ತಿರುವ ವೇದನೆಯನ್ನು ನೋಡಿ ನನ್ನ ಮನಸ್ಸು ಆಳವಾದ ಕೆಸರಿನಲ್ಲಿ ಹೂತು ಹೋಗುತ್ತಿರುವ ಆನೆಯಂತಾಗಿದೆ. ನಿಮ್ಮ ಈ ದೃಢ ಸಂಕಲ್ಪವನ್ನು ಕಂಡು ಉಕ್ಕಿನ ಹೃದಯದವರಿಗೂ ಕಣ್ಣೀರು ಬರುತ್ತದೆ. ಇನ್ನು ಪ್ರೀತಿಯಿಂದ ಮಿಡಿಯುತ್ತಿರುವ ಹೃದಯದವರ ಗತಿಯೇನು? ಅರಮನೆಯ ಸುಪ್ಪತ್ತಿಗೆಯ ಮೇಲೆ ಮಲಗಬೇಕಾದ ಈ ಕೋಮಲವಾದ ಶರೀರವೆಲ್ಲಿ? ಒರಟು ದರ್ಬೆಯ ಹುಲ್ಲಿನಿಂದ ಕೂಡಿದ ಕಾಡೆಲ್ಲಿ? ಓ ರಾಜಕುಮಾರನೇ, ನಿನ್ನ ಈ ದೃಢ ಸಂಕಲ್ಪವನ್ನು ನೋಡಿದ ನಂತರ ನಾನು ಯಾವ ಹೃದಯದೊಂದಿಗೆ ಶೋಕಸಾಗರದಲ್ಲಿ ಮುಳುಗಿ ಹೋಗಿರುವ ಕಪಿಲ ವಸ್ತುವಿಗೆ ಈ ಕುದುರೆಯೊಂದಿಗೆ ಹಿಂದಿರುಗಲಿ? ತನ್ನ ಪುತ್ರನ ವಿಚಾರದಲ್ಲಿ ಅಷ್ಟೊಂದು ವಾತ್ಸಲ್ಯಮಯಿಯಾದ ವೃದ್ಧರಾಜನನ್ನು ನೀನು, ಒಬ್ಬ ನಾಸ್ತಿಕನು ತನ್ನ ಧರ್ಮವನ್ನು ನಿರಾಕರಿಸುವಂತೆ ನಿರಾಕರಿಸಬಾರದಿತ್ತು. ನಿನ್ನ ಮಲತಾಯಿ ನಿನ್ನ ಪೋಷಣೆಯ ಭಾರವನ್ನೆಲ್ಲಾ ಹೊತ್ತವಳು. ಅವಳನ್ನು ನೀನೊಬ್ಬ ಕೃತಜ್ಞನಂತೆ ಮರೆಯುತ್ತಿಲ್ಲ ತಾನೆ? ಪ್ರಖ್ಯಾತ ವಂಶದಲ್ಲಿ ಜನಿಸಿ ಸಕಲ ಗುಣಸಂಪನ್ನೆಯು, ಆದರ್ಶ ಸತಿಯು, ಏಕಮಾತ್ರ ಪುತ್ರನ ತಾಯಿಯೂ ಆದ ನಿನ್ನ ಧರ್ಮಪತ್ನಿಯನ್ನು ನೀನು ತ್ಯಜಿಸುತ್ತಿಲ್ಲ ತಾನೆ? ಧರ್ಮ ಮತ್ತು ನೀತಿಯ ಹಿರಿಮೆಯನ್ನು ಬಲ್ಲ ನೀನು ಯಶೋಧರೆಯ ಕಂದ ಹಾಗೂ ಎಲ್ಲರ ಪ್ರೀತಿ ಪಾತ್ರ ಮಗುವಾದ ರಾಹುಲನನ್ನು ದುಂದುಕೋರನೊಬ್ಬ ಸಕಲೈಶ್ವರ್ಯವನ್ನೂ ತೊರೆಯುವಂತೆ ತೊರೆದು ಹೋಗುತ್ತಿರುವುದು ಸರಿಯೇ? ಓ ಪ್ರಭುವೆ, ನೀನು ನಿನ್ನ ಬಂಧುವರ್ಗ ಮತ್ತು ರಾಜ್ಯ ವೈಭವ ತೊರೆಯಲು ದೃಢ ಸಂಕಲ್ಪ ಮಾಡಿರಬಹುದು. ಆದರೆ ನಿನ್ನ ಪಾದಗಳನ್ನು ಆಶ್ರಯಿಸಿರುವ ನನ್ನನ್ನು ಈ ರೀತಿ ತೊರೆದು ಹೋಗುವುದು ನಿನಗೆ ಸಮ್ಮತವೇ? ನಿನ್ನನ್ನು ಈ ಅರಣ್ಯದಲ್ಲಿ ಏಕಾಂಗಿಯಾಗಿ ಬಿಟ್ಟು ಅಗ್ನಿ ಜ್ವಾಲೆಯಂತಾಗಿರುವ ಈ ಹೃದಯವನ್ನು ಹೊತ್ತು ನಾನು ನಗರಕ್ಕೆ ಹೇಗೆ ಹಿಂದಿರುಗಲಿ? ನಾನು
ನಿನ್ನನ್ನು ಇಲ್ಲಿ ಬಿಟ್ಟು ಹಿಂದಿರುಗಿದರೆ ನಿನ್ನ ತಂದೆ ನನಗೆ ಏನು ಹೇಳಬಲ್ಲರು? ಅವರಿಗೆ ಮತ್ತು ನಿನ್ನ ಪತ್ನಿ ಯಶೋಧರೆಗೆ ನಾನು ಯಾವ ಶುಭವಾರ್ತೆಯನ್ನು ಹೇಳಲಿ? ನೀನು ಹೇಳುತ್ತಿರುವ ರಾಜನಿಗೆ ತಕ್ಕ ಮಗನಲ್ಲ ಎಂಬ ಮಾತನ್ನು ನನ್ನ ತಾಯಿಗೆ ಪದೇ ಪದೇ ಹೇಳು ಎಂಬ ಮಾತನ್ನು ಯಾರು ನಂಬುತ್ತಾರೆ ಎಂದು ನುಡಿದ ಚನ್ನನು, ನಾನು ನಿರ್ಲಜ್ಜ ಹೃದಯದವನಾಗಿ ನಿನ್ನ ವಿಚಾರದಲ್ಲಿ ಇಲ್ಲಸಲ್ಲದ್ದನ್ನೆಲ್ಲ ಹೇಳಿದರು ನಿನ್ನ ತಂದೆಯವರು ಎಂದಿಗೂ ಅದನ್ನು ನಂಬಲಾರರು. ಅನುಕಂಪದ ಮೂರ್ತಿಯಾದ ಸಹೃದಯಿಯಾದ ದಯಾಮಯಿಯಾದ ನೀನು ಪ್ರೀತಿಪಾತ್ರರಾದ ಎಲ್ಲರ ಪ್ರೀತಿಯನ್ನು ಹೀಗೆ ನಿರಾಕರಿಸುವುದು ನಿನಗೆ ಶೋಭಿಸುವುದಿಲ್ಲ. ನನ್ನ ಮೇಲೆ ಕರುಣೆ ಇಟ್ಟು ನೀನು ಹಿಂದಿರುಗಿ ನಡೆ ಎಂದು ಪ್ರಾರ್ಥಿಸಿಕೊಂಡನು. ದುಃಖದಿಂದ ನೊಂದ ಚನ್ನನು ಆಡಿದ ಈ ಮಾತುಗಳನ್ನು ಕೇಳಿದ ಸಿದ್ಧಾರ್ಥನು ಅತ್ಯಂತ ಕರುಣೆಯಿಂದ ಚನ್ನನಿಗೆ ಹೀಗೆ ಹೇಳಿದನು, ಮಿತ್ರ, ನಿನ್ನಿಂದ ನಾನು ದೂರ ಹೋಗುತ್ತಿದ್ದೇನೆಂಬ ಭಾವನೆಯನ್ನು ದೂರ ಮಾಡು. ಬದಲಾವಣೆ ಈ ಜಗದ ನಿಯಮ. ಅನೇಕ ಜನ್ಮಾಂತರಗಳ ಈ ಬದುಕಿನಲ್ಲಿ ಇದು ಅನಿವಾರ್ಯ. ಪ್ರೀತಿ ವಾತ್ಸಲ್ಯಕ್ಕೆ ಸಿಲುಕಿ ನಿಮ್ಮಂತಹ ಬಂಧು ಮಿತ್ರರಿಂದ ಈಗ ಬೇರೆಯಾಗದಿದ್ದರೂ ಮುಂದೆ ನಮಗೆ ಒದಗಿ ಬರುವ ಸಾವು ಅಸಹಾಯಕರಾದ ನಮ್ಮನ್ನು ಅನಿವಾರ್ಯವಾಗಿ ಬೇರ್ಪಡಿಸುತ್ತದೆ. ಅತ್ಯಂತ ನೋವಿನಿಂದ ನನಗೆ ಜನ್ಮ ನೀಡಿದ ಆ ತಾಯಿಯು ಈಗ ನನಗೆ ಏನಾಗಿದ್ದಾಳೆ? ನಾನು ಅವಳಿಗೆ ಏನಾಗಿದ್ದೇನೆ? ಪಕ್ಷಿಗಳು ಮರದಲ್ಲಿ ತಾವು ಕಟ್ಟಿದ ಗೂಡಿನಲ್ಲಿ ಬದುಕಿ ನಂತರ ಒಂದನ್ನೊಂದು ತೊರೆದು ಹೋಗುವಂತೆ ನಾವುಗಳು ಒಂದು ದಿನ ಬೇರೆಯಾಗಲೇಬೇಕು. ಮೋಡಗಳು ಆಕಾಶದಲ್ಲಿ ಒಂದಕ್ಕೊಂದು ಸಂಧಿಸಿ ಗಾಳಿ ಬಂದಾಗ ಚದುರಿ ಹೋಗುವಂತೆ ಜೀವಿಗಳು ಒಮ್ಮೆ ಜೊತೆಗೂಡಿ ನಂತರ ಚದುರಿ ಹೋಗುತ್ತಾರೆ. ಈ ಜಗತ್ತಿನಲ್ಲಿ ಪ್ರತಿಯೊಂದು ಜೀವಿಯು ಆಶಾಭಂಗವನ್ನುಂಟು ಮಾಡಿ ಬೇರ್ಪಟ್ಟು ಹೋಗುತ್ತಿರುವುದರಿಂದ ಜೊತೆಗೂಡಿದಾಗ ನಾವು ನಮ್ಮದೆಂದು ಸಂಭ್ರಮಿಸುವುದು ಸರಿಯಲ್ಲ. ಅದರಿಂದ ನಮಗೆ ತುಂಬಾ ದುಃಖವಾಗುತ್ತದೆ. ಸನ್ಮಿತ್ರನೇ, ಬದುಕಿನ ನಿಜಸ್ಥಿತಿ ಈಗಿರುವಾಗ ಇನ್ನು ನೀನು ದುಃಖಿಸದೆ ಹಿಂದಿರುಗುವುದು ಒಳ್ಳೆಯದು. ನಿನ್ನಲ್ಲಿ ಪ್ರೇಮದ ಸೆಳೆತ ಇನ್ನೂ ಉಳಿದಿದ್ದರೆ ಸದ್ಯಕ್ಕೆ ನೀನು ಹಿಂದಿರುಗಿ ಹೋಗು, ಮತ್ತೊಮ್ಮೆ ಯಾವಾಗಲಾದರೂ ಬಾ. ನನ್ನನ್ನು ನೀನು ಬಲವಂತ ಮಾಡದೆ ರಾಜಧಾನಿಗೆ ಹಿಂದಿರುಗಿ ಹೋಗಿ ಕಪಿಲವಸ್ತುವಿನ ಜನರಿಗೆ ಗೌತಮನ ಮೇಲಿನ ನಿಮ್ಮ ವಾತ್ಸಲ್ಯವನ್ನು ಮರೆತು ಬಿಡಿ, ಇದು ಅವನ ಕೊನೆಯ ತೀರ್ಮಾನ ಎಂಬುದಾಗಿ ತಿಳಿಸು. ಯಜಮಾನ ಮತ್ತು ಸೇವಕನ ನಡುವಿನ ಈ ಸಂವಾದವನ್ನು ಕೇಳುತ್ತಿದ್ದ ಶ್ರೇಷ್ಠ ತಳಿಯ ಕುದುರೆಯಾದ ಕಂಥಕನು ಗೌತಮನ ಪಾದವನ್ನು ನಾಲಿಗೆಯಿಂದ ನೆಕ್ಕುತ್ತ ದುಃಖದ ಕಣ್ಣೀರನ್ನು ಸುರಿಸಿತು. ತನ್ನ ಮೃದುವಾದ ಹಸ್ತದ ಮೇಲೆ ಸ್ವಸ್ತಿಕದ ಶುಭ ಚಿಹ್ನೆಯನ್ನು ಹೊಂದಿದ್ದ ಗೌತಮನು ತನ್ನ ಕೈಬೆರಳುಗಳಿಂದ ಕುದುರೆಯ ಮೈದಳವುತ್ತ ಸ್ನೇಹಿತನನ್ನು ಸಂಬೋಧಿಸುವಂತೆ ಕುದುರೆಗೆ ಹೇಳಿದನು, ಕಂಥಕನೇ, ಕಣ್ಣೀರು ಸುರಿಸಬೇಡ, ಸೈರಿಸಿಕೋ, ನಿನ್ನ ಶ್ರಮಕ್ಕೂ ತಕ್ಕ ಪ್ರತಿಫಲ ದೊರೆಯಲಿದೆ. ಇನ್ನು ತಾನು ಒಡೆಯನಿಂದ ಹೊರಡುವ ಕಾಲ ಸಮೀಪಿಸಿತು ಎಂಬುದನ್ನು ಅರಿತ ಚನ್ನನು ಕಾಷಾಯಧಾರಿಯಾದ ಗೌತಮನಿಗೆ ತನ್ನ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಅರ್ಪಿಸಿದನು. ಸೇವಕ ಚನ್ನನಿಗೆ ಮತ್ತು ಕಂಥಕನಿಗೆ ಅಂತಿಮ ವಿದಾಯ ಹೇಳಿದ ಗೌತಮನು ತನ್ನ ಪ್ರಯಾಣವನ್ನು ಮುಂದುವರೆಸಿದನು.
ತನ್ನ ಒಡೆಯನಾದ ಗೌತಮ ರಾಜ್ಯ ಕೋಶಗಳೆಲ್ಲವನ್ನು ತೊರೆದು ಕಾಶಾಯಧಾರಿಯಾಗಿ ವೈರಾಗ್ಯ ಸಾಮ್ರಾಜ್ಯದತ್ತ ಪ್ರಯಾಣ ಬೆಳೆಸುತ್ತಿರುವುದನ್ನು ನೋಡಿದ ಚನ್ನನು ತನ್ನ ಕೈಗಳನ್ನು ಮೇಲಕ್ಕೆತ್ತಿ ತೀವ್ರವಾಗಿ ರೋಧಿಸುತ್ತಾ ನೆಲಕ್ಕುರುಳಿದನು. ಪದೇ ಪದೇ ಹಿಂದಿರುಗಿ ನೋಡುತ್ತಾ ರೋಧಿಸುತ್ತಾ ತನ್ನ ಕೈಗಳಿಂದ ಕುದುರೆಯ ಕೊರಳನ್ನು ಅಪ್ಪಿಕೊಂಡು ಅಸಹಾಯಕನಾಗಿ ಹಲುಗುತ್ತಾ ತನ್ನ ಪ್ರಯಾಣವನ್ನು ಚನ್ನ ಆರಂಭಿಸಿದನು. ದಾರಿಯುದ್ದಕ್ಕೂ ಚನ್ನನು ದುಃಖದಿಂದ ಕಣ್ಣೀರಿಡುತ್ತಾ ಎಡಗುತ್ತಾ ಬೀಳುತ್ತಾ ತನ್ನ ವ್ಯಾಮೋಹಕ್ಕಾಗಿ ತಾನೇ ನಿಟ್ಟುಸಿರಿಡುತ್ತಾ ತಾನು ಏನು ಮಾಡುತ್ತಿದ್ದೇನೆ ಎಂಬುದರ ಅರಿವೇ ಇಲ್ಲದೆ ರಾಜಧಾನಿಗೆ ಹಿಂದಿರುಗಿದನು. ಖಂಡ 20 ಅರಮನೆಗೆ ಹಿಂದಿರುಗಿದ ಚನ್ನ. ಗೌತಮನು ಅರಣ್ಯ ಪ್ರವೇಶಿಸಿದ ನಂತರ ದುಃಖದಿಂದ ನೊಂದಿದ್ದ ತನ್ನ ಮನಸ್ಸನ್ನು ಸಂತೈಸಿಕೊಳ್ಳಲು ಚನ್ನನು ಅರಮನೆಗೆ ಹಿಂದಿರುಗುವ ಮಾರ್ಗದಲ್ಲಿ ನಾನಾ ಬಗೆಯಲ್ಲಿ ಪ್ರಯತ್ನಿಸಿದನು. ಚನ್ನನು ಕಂತಕನೊಂದಿಗೆ ಕೇವಲ ಒಂದು ದಿನದಲ್ಲಿ ಪ್ರಯಾಣ ಮಾಡಬಹುದಾದ ದೂರವನ್ನು ತನ್ನ ಒಡೆಯನ ಅಗಲುವಿಕೆಯ ನೋವಿನ ಭಾರವನ್ನು ಹೊತ್ತ ಮನಸ್ಸಿನಿಂದ 8 ದಿನದವರೆಗೆ ಸವಿಸಿದನು. ಕಂಥಕ ಎಂಬ ಹೆಸರಿನ ಕುದುರೆಯು ಧೈರ್ಯವಾಗಿ ಹೆಜ್ಜೆ ಇಡುತ್ತಿದ್ದಾದರೂ ತನ್ನೆಲ್ಲಾ ಶಕ್ತಿಯನ್ನು ಕಳೆದುಕೊಂಡಂತೆ ಪ್ರಯಾಸದಿಂದ ಹೆಜ್ಜೆ ಹಾಕುತ್ತಿತ್ತು. ಮೈತುಂಬಾ ವಜ್ರಾಭರಣಗಳಿಂದ ಕೂಡಿದ್ದ ಅಲಂಕಾರದ ಹೊದಿಕೆಯನ್ನು ಹೊಂದಿದ್ದರೂ ತನ್ನ ಒಡೆಯನಿಲ್ಲದ ಕಾರಣದಿಂದಾಗಿ ಈ ಕುದುರೆಯು ಕಳಾಹೀನವಾಗಿತ್ತು. ತನ್ನ ಯಜಮಾನನು ಹೋದ ದಾರಿಯ ಕಡೆ ಪದೇ ಪದೇ ಹಿಂದಿರುಗಿ ನೋಡುತ್ತಿದ್ದ ಆ ಮೂಕ ಪ್ರಾಣಿಯು ದುಃಖದ ಧ್ವನಿಯಿಂದ ಹಸಿವು ತೃಷೆಯನ್ನು ಮರೆತು ದಾರಿಯಲ್ಲಿ ಸಾಗುತ್ತಿತ್ತು. ಕೊನೆಗೂ ಚನ್ನ ಮತ್ತು ಕಂಥಕ ಇಬ್ಬರೂ ಗೌತಮನಿಲ್ಲದೆ ಶೂನ್ಯವಾಗಿದ್ದ ಕಪಿಲ ವಸ್ತುವನ್ನು ತಲುಪಿದರು. ಅವರ ದೇಹ ಮಾತ್ರ ನಗರವನ್ನು ತಲುಪಿತ್ತು, ಆದರೆ ಅವರ ಆತ್ಮ ಇನ್ನೆಲ್ಲೋ ಇತ್ತು. ಹೂಗಳಿಂದ ಕಂಗೊಳಿಸುತ್ತಿದ್ದ ಮರಗಿಡಗಳು, ಕಮಲದಿಂದ ಆವೃತ್ತವಾದ ಸರೋವರಗಳು ನಗರವನ್ನು ಅಲಂಕರಿಸಿದ್ದರೂ ಪ್ರಜೆಗಳು ಮಾತ್ರ ದುಃಖ ಸಾಗರದಲ್ಲಿ ಮುಳುಗಿ ಹೋಗಿದ್ದರು. ಇವರಿಬ್ಬರು ಕಾಂತಿಹೀನರಾಗಿ ಕಣ್ಣೀರು ತುಂಬಿದ ತಮ್ಮ ನಿಸ್ತೇಜವಾದ ಕಣ್ಣುಗಳಿಂದ ನಗರವನ್ನು ಪ್ರವೇಶಿಸುತ್ತಿದ್ದುದನ್ನು ಕಂಡು ಜನರು ಮತ್ತಷ್ಟು ದುಃಖಿತರಾದರು. ಶಾಕ್ಯ ವಂಶದ ಹೆಮ್ಮೆಯ ಪುತ್ರನಾಗಿದ್ದ ಗೌತಮನನ್ನು ಮರಳಿ ಕರೆತರದೆ ಬರಿಗೈಯಲ್ಲಿ ಬಂದಿದ್ದ ಇವರನ್ನು ನೋಡಿದ ನಗರದ ಪ್ರಜೆಗಳೆಲ್ಲರೂ ಮತ್ತೊಮ್ಮೆ ದುಃಖದಿಂದ ರೋಧಿಸಿದರು. ಆಕ್ರೋಶಭರಿತರಾಗಿದ್ದ ಪ್ರಜೆಗಳು ದಾರಿಯುದ್ದಕ್ಕೂ ಚನ್ನನನ್ನು ಹಿಂಬಾಲಿಸುತ್ತಾ ಕಣ್ಣೀರಿಡುತ್ತಾ ಅವನನ್ನು ರಾಜವಂಶದ ಸೌಭಾಗ್ಯದಂತಿದ್ದ ನಮ್ಮ ರಾಜಕುಮಾರನೆಲ್ಲಿ ಎಂದು ಕೇಳಿದರು. ರಾಜಕುಮಾರನಿಲ್ಲದ ಈ ನಗರ ಒಂದು ಗೊಂಡಾರಣ್ಯದಂತಿದೆ. ಈಗ ಅವನಿರುವ ಆ ಅರಣ್ಯವೇ ನಮ್ಮ ಪಾಲಿಗೆ ನಗರವಾಗಿದೆ. ಅವನಿಲ್ಲದ ಈ ನಗರದಲ್ಲಿ ನಮಗೆ ಯಾವ ಆಕರ್ಷಣೆಯೂ ಉಳಿದಿಲ್ಲ ಎಂದು ಸೂಚಿಸಿದರು. ರಾಜಕುಮಾರನು ಹಿಂದಿರುಗಿ ಬಂದನು ಎಂದು ಭಾವಿಸಿದ ಮಹಿಳೆಯರು ಕಿಟಕಿಗಳ ಬಳಿ ಸಾಲುಗಟ್ಟಿ ನಿಂತರು. ನಂತರ ಕುದುರೆಯ ಮೇಲೆ ಯಾರೂ ಇಲ್ಲದಿರುವುದನ್ನು ನೋಡಿ ತಮ್ಮ ತಮ್ಮ ಕಿಟಕಿಗಳನ್ನು ಮುಚ್ಚಿ ಗಟ್ಟಿಯಾಗಿ ಅಳತೊಡಗಿದರು.